ಬಸವೇಶ್ವರ. ಅಂತೂ ನನ್ನ ಆಸೆಯಂತೆ ನನ್ನ ತಂಗಿ ಚಂದ್ರವಳಿಗೆ ಕಾರ್ತಿಕ ಒಪ್ಪಿಗೆ ಎಂದು ತಿಳಿಸಿದ್ದಾನೆ. ಅಂತ ಒಳ್ಳೆ ವ್ಯಕ್ತಿಯನ್ನು ಕೈ ಹಿಡಿಬೇಕಾದರೆ ನನ್ನ ತಂಗಿ ಚಂದ್ರ ತುಂಬಾ ಭಾಗ್ಯವಂತಳು. ಅದು ಅಲ್ಲದೆ ನಾಳಿಗೆನೆ ನಿಶ್ಚಿತಾರ್ಥಕ್ಕೆ ಬರುವುದಾಗಿ ತಿಳಿಸಿದ್ದಾನೆ. ಈ ವಿಷಯವನ್ನು ಅಣ್ಣ ತಮ್ಮ ತಂಗಿಯರಿಗೆ ತಿಳಿಸಿ ನಿಶ್ಚಿತಾರ್ಥಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದರಾಯಿತು. ಆಯರ್ ಕೊಟ್ಟಂತ ಧಾನ್ಯಗಳು ಮಹಾರಾಜ್ ವಸಂತ ಏ ವಸಂತ ಯಾರು? ವಸಂತ ಇಲ್ಲವೇ ಮನೆಯಲ್ಲಿ? ಅವರು ಪೇಟೆಗೆ ಹೋಗಿದ್ದಾರೆ. ಹೌದು, ತಾವ್ಯಾರು? ಸುತ್ತು 25 ಹಳ್ಳಿಗಳಿಗೆ ನೆರಳಾಗಿ ನಿಮ್ಮಂತ ಬಡವರಿಗೆ ಕಣ್ಣಾದ ಕರುಣಾಮಹಿ ಈ ಶ್ರೀಮಂತನರ ಹಂತಕ. ಓಹೋ, ನೀವಾ? ಇರ್ಲಿ. ಇಲ್ಲಿವರೆಗೂ ಬಂದ ಕಾರಣ? ಬಂದ ಕಾರಣ ನಿನ್ನಂತ ಗುಲಾಬಿ ಹೂ ಇದ್ದು ಕಡೆ ಹೂವಿನ ಮಕರಂದನ್ನು ಹೀರಲು ದುಂಬಿ ಹೂವನ್ನು ಹುಡುಕಿಕೊಂಡು ಬರೋದು ಸಹಜ ಚಂದ್ರ. ನೋಡಿ ಶ್ರೀಮಂತ್ರಿ, ಬಾಯಿಗೆ ಬಂದಂತೂ ಮಾತಾಡೋದು ಸರಿಯಲ್ಲ. ಮೇಲಾಗಿ ಮನೆಯಲ್ಲಿ ಯಾರೂ ಇಲ್ಲ, ನಾನೊಬ್ಬಳೇ ಇರೋದು. ನೋಡಿದವರು ನನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಳುತ್ತಾರೆ. ಅದರಂತೆ ನನ್ನ ಅಂದಿರು ಗೊತ್ತಾಯ್ತು. ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡಿ. ನಿಮ್ಮಣ್ಣಂದಿರು ಪೇಟೆಗೆ ಹೋದದ್ದು ಗೊತ್ತಿದ್ದೆ. ನನ್ನ ಛಲ ಸಾಧಿಸಿದಲು ಇದು ಒಳ್ಳೆಯ ಸಮಯ ಎಂದು ಛಲ ಸಾಧಿಸಿದ ಹುಲಿಯಾಗಿ ಬಂದಿರೋ ಚಂದ್ರ ಈ ನರ ಹಂತಕ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ಮರ್ಯಾದೆಯಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ನಿನ್ನ ಪಾಲಿಗೆ ಚಂದ್ರ ಭದ್ರಕಾಳೆ ಆಗ್ಬೇಕಾಗುತ್ತೆ. ಬರಚೋಕೆ ಭದ್ರಕಾಳೆ ಲೇ ಕಾಳಿ, ಭದ್ರಕಾಳಿ ನಿನ್ನಂತೆ ಕಾಳಿ ಭದ್ರಕಾಳಿ ಎಂದು ನಿಗ್ರಾಡಿದ ಎಷ್ಟೋ ಹೆಣ್ಣುಗಳು ಈ ಶ್ರೀಮಂತನಿಗೆ ಸರಗ ಆಶೆ ಸುಖ ನೀಡಿ ತಾಳಿ ಇಲ್ಲದೆ ತಾಯಿಯಾಗಿದ್ದಾರೆ. ಈ ನರ ಹಂತಕನ ಕೈಯಲ್ಲಿ ಚಂದ್ರ ಸುಮ್ಮನೆ ನನ್ನೊಳಾಗು ಬಾರಲೇ. ನೀಚ, ಯಾರಿಲ್ಲ ಸಮಯ ಸಾಧಿಸಿ ಒಂದು ಹೆಣ್ಣಿಗೆ ಮನ ಬಂದಂತೆ ಮಾತಾಡ್ತಾ ಇದೆಯಲ್ಲ, ನಾಚಿ ಹೋಗುತ್ತಿಲ್ವಾ ನಿನ್ನ ಹೆಣ್ಣು ಜನ್ಮಕ್ಕೆ? ಕಿರುಚಾಡಬೇಡ ಚಂದ್ರ, ಕಿರುಚಾಡಬೇಡ. ನಮ್ಮಂತ ಶ್ರೀಮಂತರ ದಿನ ಬೆಳಗಾದರೆ ನಾಚಿಕೆ ಎಂಬ ಮೂರಕ್ಷರ ಮನಕಟವನ್ನು ತುಂಬಿಕೊಂಡು ನಡೆದರೆ ದಿನ ಬೆಳಗಾದರೆ ನಡೆಯುತ್ತಿರಲಿಲ್ಲ ಈ ಸಮಾಜದಲ್ಲಿ. ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರಗಳು ಅಂದಾಗ ನಮ್ಮಂತ ದುಶ್ಯಾಸನರೇ ಧರ್ಮರಾಜರಾದರೆ ನಿಮ್ಮಂತ ಕಲಿಯುಗದ ದ್ರೌಪದಿಯರ ಸೀರೆ ಸೆಳೆಯವರ್ಯಾರು? ಅಂತೆ ನಿಮ್ಮಂತ ದ್ರೌಪದಿಯರ ಸೀರೆ ಸೆಳೆಯಲು ಬಂದಿದ್ದಾನೆ ಈ ಕಲಿಯುಗದ ದುಶ್ಯಾಸನಾಗೆ. ದ್ರೌಪದಿ ಸೀರೆ ಸೆಳೆದ ದುಷ್ಟ ದುಶ್ಯಾಸನ ಕಾಟವೇ ಬಿದ್ದಿತ್ತು. ಅದರಂತೆ ನೀನು
ನನ್ನ ಸೀರೆ ಸೆಳೆಯಲು ಬಂದಿದ್ದೆ ಆದ್ರೆ ನಿನ್ನ ಘಟ ಉಳೋದು ನನ್ನ ಕೈಯಲ್ಲೇ. ಘಟ ಬಿದ್ದರೂ ಚಿಂತೆ ಇಲ್ಲ, ಹಠ ಸಾಧಿಸಿ ಸಾಯುವ ಕೆಚ್ಚದೆಯ ಚಳಿಗಾರ ಈ ನರ ಹಂತಕ. ಸುಮ್ಮನೆ ನನ್ನ ಹಂತಕ ಟೈಮ್ ವೇಸ್ಟ್ ಮಾಡದೆ ನನ್ನೊಳಗುಬಾಲೆ. ಕೈ ಬಿಟ್ಟು ಮಾತಾಡೋ ನಾಯಿ ಅಂತಾನೆ. ಇನ್ನೊಂದು ಹೆಜ್ಜೆ ಮುಂದಿಟ್ಟು ತನಿಚು ಆದ್ರೆ ಕಾಲಲ್ಲಿರೋ ಚಪ್ಪಲಿಂದ ಮಾತಾಡ್ಸ್ಬೇಕಾಗುತ್ತೆ. ಬರೀ ಎಚ್ಚರ. ಲೇ ಚಂದ್ರಿ, ಹತ್ತೂರಿಗೆ ಒಡೆಯನಾದ ಈ ಬಾಧೂರನಿಗೆ ಚಪ್ಪಲ ತೋರಿಸಿದೆಯಾ ಕೆಟ್ಟ ಸೂಳೆ. ಮರ್ಯಾದಿಂದ ನೀನನ್ನವಳಾದರೆ ಸರಿ, ಇರದಿದ್ದರೆ ನಿನ್ನನ್ನು ಹೊತ್ತುಕೊಂಡು ಹೋಗಿ ಮಾನಭಂಗ ಮಾಡಬೇಕಾಗುತ್ತದೆ. ಬರೀ ಎಚ್ಚರ. ನೋಡಿ ಶ್ರೀಮಂತ್ರಿ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೀನಿ. ಯಾಕಂದ್ರೆ ಈ ನನ್ನ ಮನಸ್ಸನ್ನು ನಾನು ಈಗಾಗಲೇ ಒಬ್ಬರಿಗೆ ಕೊಟ್ಟಾಗಿದೆ. ಅದರಂತೆ ಇನ್ನೇ ನನ್ನ ನಿಶ್ಚಿತಾರ್ಥವೂ ಇದೆ. ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೀನಿ, ಸುಮ್ಮನೆ ಇಲ್ಲಿಂದ ಹೊರಟು. ನಿಶ್ಚಿತಾರ್ಥ ಹೊರಗಡೆ ನಿಶ್ಚಿತಾರ್ಥ ನಡೆದಾಗ ಒಳಗೆ ತನ್ನ ಮಿಂಡನೊಂದಿಗೆ ಮಲಗುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಗಂಡ ಊರಿಗೆ ಹೋದಾಗ ದಿನ ಬೆಳಗಾದರೆ ನಡೆಯುತ್ತಿರಲಿಲ್ಲ. ನೋಡು ಚಂದ್ರ, ತಾ ಪ್ರೀತಿಸಿದ ಹುಡುಗನಿಗೆ ಭೇಟಿ ಕೊಟ್ಟು ಇಂದು ನನ್ನ ನಿಜತ್ತಾದ ಇದೆಂದು ಬಾ ಎಂದು ಹೇಳಿ ಮಿಂಡನನ್ನು ಮನೆಗೆ ಕರೆದುಕೊಂಡು ಹೋಗಿ ಮಂಡನ ಎದುರಿಗೆ ಮತ್ತೊಬ್ಬನ ಜೊತೆ ನಿಶ್ಚಿತಾರ್ಥ ಮಾಡಿಕೊಳ್ಳುವ ಬಂಡ ರಂಡೆಗಳರಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಚಂದ್ರ, ಗಂಡನ ಕಣ್ಣಿಗೆ ಮಣ್ಣೆರಚಿ 10 ದಿನ ಪುರುಷರಿಗೆ ಸೀರೆ ಉಚ್ಚಿ ಸುಖ ಕೊಟ್ಟು ಬರುವ ಕಾಮಿನಿ ಹೆಣ್ಣುಗಳಷ್ಟಿಲ್ಲ ಇಲ್ಲಿನ ಹಾಳ ಸಮಾಜದಲ್ಲಿ. ಚಂದ್ರ, ಹಂತರದಲ್ಲಿ ನೀನೊಬ್ಬಳನ್ನು ತಿಳಿದು ಈ ನರ ಹಂತಕನ ಕಾಮದ ದಾಹವನ್ನು ಈಡೇರಿಸುವ ಹೆಣ್ಣೆ. ಬಾಯಿ ಮುಚ್ಚೋ ನಾಯಿ ಅಂತಾನೆ. ಆ ನಿನ್ನ ತಾಯಿ ನಿನ್ನ ಹಾತ್ರ ಮಾಡಿ ಬಸರಾಗಿ ನಿಶ್ಚಿತಾರ್ಥ ದಿನವೇ ನಿನ್ನ ಹೆತ್ತರಬೇಕು ಹಾಡದ ಸೊನ್ನೆಯನ್ನು. ಲೇ ಚಂದ್ರಿ, ಶಿವಲೋಕದ ಪಾರ್ವತಿ ಅಂತಿದ್ದ ನನ್ನ ಹೆತ್ತ ತಾಯಿಗೆ ಹಾದರದ ಹೆಣ್ಣೆಂದು ನುಡಿದೆಯಾ? ಹಾದರಕ್ಕೆ ಹುಟ್ಟಿದ ಹಾದರದ ಎಲೆ ಮುಗಿತು ನಿನ್ನ ಶೀಲದ ಗತಿ. ಚಂದ್ರ, ನಿಜ, ಕೊನೆಗೂ ನಿನ್ನ ಹಠ ಮಾಡಿ ನೀ ಸಾಧಿಸ್ಕೊಂಡ್ಬಿಟ್ಟೆ. ನಾನು ನಿನಗೇನು ಅನ್ಯಾಯ ಮಾಡ್ತಾರೆ ನನಗೆ ತೋರಿಸಿದ್ದೇನೆ. ನನ್ನ ಅಣ್ಣದಿರು ಮಾತು ಕೇಳಿದ್ರೆ ನಾನು ಅವ್ರಿಗೆ ಉತ್ತರ ಹೇಳೋ ಕಾಮುಕ, ನನಗೆ ಯಾಕಿಂತ ಶಿಕ್ಷೆ ಕೊಟ್ಟೆ? ಚಂದ್ರ, ಮನಸ್ಸಿಟ್ಟ ಹೆಣ್ಣನ್ನು ಎಂದು ಕೈ ಬಿಟ್ಟಿಲ್ಲ ಈ ನರ ಹಂತಕ. ಅಂತ ನಿನ್ನ ಮೇಲೆ ಕಣ್ಣಿಟ್ಟೆ ನಿನ್ನ ಶೀಲ ಉಂಡೆ. ಕಾಮುಕ, ಬ್ರಹ್ಮ ವಿಷ್ಣು ಮಹೇಶ್ವರನಂತಿರುವ ನನ್ನ ಅಣ್ಣಂದಿರಿಗೆ ಈ ವಿಷಯ ಏನಾದ್ರೂ ಗೊತ್ತಾಗಿದ್ದ ನಿಜವಾದ್ರೆ ನಮ್ಮಮ್ಮನ ಹರಕೆ ಕೋಡದಂತೆ ಓಡಾಡ್ಸಿ ನಿನ್ನ ಕಡಿಯೋದ ಬಿಡೋದಿಲ್ಲ ಕಣ್ಣು, ಕಡಿಯೋದ
ಬಿಡೋದಿಲ್ಲ. ಚಂದ್ರ ಹೇ! ಈ ನರಹಂತಕ ನಿನ್ನನ್ನು ಜೀವಂತದಿಂದ ಉಳಿಸಿದ್ರಲ್ಲವೇ ಈ ವಿಷಯ ನಿನ್ನ ಅಣ್ಣಂದ್ರಿಗೆ ಗೊತ್ತಾಗುವ. ಚಂದ್ರ, ಫಲವತ್ತಾದ ಭೂಮಿಯಲ್ಲಿ ತಿಥಿ ನೋಡಿ ಬೀಜ ಬಿತ್ತಿದ್ದೇನೆ. ಆ ಬೀಜವು ಮೊಳಕೆ ಹೊಡೆದು ಸೊಸೆಯಾಗಿ ಹುಟ್ಟಿ ಬರೋದಕ್ಕಿಂತ ಮುಂಚೆ ಆ ಮೊಳಕೆಯನ್ನು ಚೂಟಿ ಹಾಕಲೇಬೇಕು. ಯಾಕೆಂದರೆ ಈ ಭೂಗತದ ಲೋಕದಲ್ಲಿ ಒಬ್ಬ ನರಹಂತಕ ಇರಲು ಸಾಧ್ಯವಿನ ಮರಿ ನರಹಂತಕ ಹುಟ್ಟುವುದಕ್ಕೆ ಈ ನರಹಂತಕ ಎಂದಿಗೂ ಅವಕಾಶ ಕೊಡುವುದಿಲ್ಲ. ಚಂದ್ರ, ನೀನು ಬದುಕಿದರೆ ಈ ನರಹಂತಕನಿಗೆ ಆಪತ್ತು ಬರೆದು ಖಂಡಿತ. ಅಂತೇಳಿ ಬದುಕಲೇಬಾರದು, ಸಾಯುವುದೇ ಲೇಸು. ತಂಗಿ ತಂಗಿ ಚಂದ್ರ, ತಂಗಿ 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 ಚಂದ್ರ, ತಂಗಿ ಇದೇನು ರಕ್ತ? ತಮ್ಮ ಸಾಗರ್, ತಂಗಿಗೆ ಏನಾಗಿದೆ ನೋಡಪ್ಪ. ತಂಗಿ ಯಾಕಪ್ಪ ಸಾಗರ, ತಂಗಿಗೆ ಏನಾಗಿದೆಯಪ್ಪ? ಅಣ್ಣ, ಯಾರು ಅದೃಷ್ಟರು ತಂಗಿಯನ್ನು ಮಾನಭಂಗ ಮಾಡಿ ಕೊಲೆ ಮಾಡಿ ಹೋಗಿದ್ದಾರಣ್ಣ, ಕೊಲೆ ಮಾಡಿ ಹೋಗಿದ್ದಾರೆ. ಅಯ್ಯೋ ತಂಗಿ! ತಂಗಿ ಚಂದ್ರ, ಪ್ರಾಣಕ್ಕಿಂತ ಹೆಚ್ಚು ಆಸೆ ಇಟ್ಟಿದ್ದ ಸ್ನೇಹಿತ ಕಾರ್ತಿಕ ನಿನಗೆ ಏನೆಂದು ಉತ್ತರಿಸಲಿ ತಂಗಿ, ಏನೆಂದು ತಂಗಿ ಚಂದ್ರ, ಪೇಟೆಗೆ ಹೋಗುವ ಈ ನಿನ್ನ ಅಣ್ಣ ತಂಗಿ ನಿನಗೆ ಏನವಿಷ್ಟ ಒಂದು ಕೇಳಿದರೆ ಅಣ್ಣ, ನನಗೆ ಮಲ್ಲಿಗೆ ಹೂ ಅಂದರೆ ತುಂಬಾ ಇಷ್ಟ. 4 ಮೊಳ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಬಾ ಅಂತ ಹೇಳಿದ ನೀರು. ತಂಗಿ, ಈ ನಿನ್ನ ಅಣ್ಣ ಹೂವನ್ನು ತರದ್ರೊಳಗೆ ಹಾಸಿಗೆಯಾಗಿ ಹೆಣವಾಗಿ ಮಲಗಿದ್ಯಲ್ಲಮ್ಮ ತಂಗಿ, ಹೆಣವಾಗಿ ಮಲಗಿದ್ಯಲ್ಲ. ಎತ್ತಿ ಹೇಳು ತಂಗಿ, ಎತ್ತಿ ಹೇಳು. ಈ ನಿನ್ನ ಅಣ್ಣ ಹೂವನ್ನು ತಂದಿದ್ದಾನೆ, ಮುಡಿದುಕೋ ತಂಗಿ, ಮುಡಿದುಕೋ. ತಂಗಿ, ಈ ನಿನ್ನ ಶಿವನಿಲ್ಲದೆ ಒಂದು ದಿನ ಮಾತ್ರ ನೀನು ಊಟ ಮಾಡುತ್ತಿರಲಿಲ್ಲ. ಇನ್ನು ಮೇಲೆ ನನ್ನ ಮುದ್ದಿನ ತಂಗಿ ನೀನಿಲ್ಲದೆ ನಾನೆಂತ ಊಟ ಮಾಡಲಿ, ನಾನೆಂತ ಊಟ ಮಾಡಲಿ. ನನ್ನ ಶಿವನನ್ನು ಅನಾಥನಾಗಿ ಮಾಡಿ ಹೊರಟು ಹೋದೇನಮ್ಮ. ನೀನಿಲ್ಲದೆ ನಾನೆಂತ ಬದುಕಲಿ ತಂಗಿ, ನಾನೆಂತ ಬದುಕ. ತಂಗಿ, ಈ ನಿನ್ನ ಅಣ್ಣ ಏನು ಇಷ್ಟ ಅಂತ ಕೇಳಿದರು.
ಹಸಿರು ಬಳೆ ಇಷ್ಟ ಅಂದು ಹೇಳಿದ ನೀನು ಹಸಿರು ತೋರಣದ ಕಾಣದೆ ನಮ್ಮನ್ನೆಲ್ಲರನ್ನು ಬಿಟ್ಟು ಮರೆಯಾಗಿ ಹೋಗಿಬಿಟ್ಟಿಯ ತಾಯಿ. ತಂಗಿ, ನೀನು ಬದುಕಿರುವಾಗ ನೀ ಬಯಸಿದ ಹಸಿರು ಸೀರೆ ತಂದು ಕೊಡಲು ಆಗಲಿಲ್ಲ ಮಾಯಿನಿ ನಿನ್ನ ತದಷ್ಟ. ನಿನ್ನ ನಿಶ್ಚಿತಾರ್ಥವೆಂದು ಹಗಲಿ ರಾತ್ರಿ ಅನ್ನದೆ ಅಮಾಲಿ ಮಾಡಿ ನೀ ಬಯಸಿದ ಹಸಿರು ಸೀರೆ ತಂದದೆ. ತೆಗೆದುಕೊಟ್ಟಂಗೆ ನಿನ್ನ ಶಿವನ ಪ್ರೀತಿಯ ಉಡುಗೊರೆಯನ್ನು. ತಂಗಿ ಚಂದ್ರ, ಬಳೆಯಲ್ಲಿ ಯಾವ ಬಳೆ ಇಷ್ಟ ಎಂದು ಈ ನನ್ನ ಸಾಗರ್ ಕೇಳಿದರೆ ಹಸಿರು ಬಳೆ ಇಷ್ಟ ಎಂದು. ಹಸಿರು ತೋರಣ ತೋರದೆ ನಮ್ಮನ್ನೆಲ್ಲರನ್ನು ಬಿಟ್ಟು ಅಗಲಿ ಬಹುದೂರ ಹೋಗಿ ಬಿಟ್ಟೆಯ ತಾಯಿ. ತಂಗಿ, ನಿನ್ನನ್ನು ಕೊಂದ ಬಂದ ಕುಲಿ ಆಕಾಶದಲ್ಲಿ ಅರಿಕೊಂಡು ಕೂತು ಆಕಾಶಕ್ಕಿನ ಸೂರ ಹನುಮನಾಗಿ ಈ ಭೂಮಿಯನ್ನೇ ಹೆಗಿದು ಯಾವ ಮೂಡಿನ ಅರಿಕೊಂಡು ಕೂತರ ಸರ ಸೂರನಾಗಿ ಹುಡುಕಿ ಹೊರ ತೆಗೆದು ನಿನ್ನ ಸಮಾಧಿಗೆ ಲೇಟ್ ಹಾಕಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಿನ್ನ ಆತ್ಮ ಶಾಂತಿಗೊಳಿಸದಿದ್ರೆ ನಾನು ಸೂರ ಶಿವನೇ ಅಲ್ಲ. ಅಣ್ಣ, ಸಮಯ ಮೀರುತ್ತದೆ. ಮುಂದಿನ ಕಾರ್ಯ ನೆರವೇರಿಸೋಣ. ಆಯ್ತಪ್ಪ ಸಾಗರ, ಆಯ್ತು. ಬಲ್ಗಾರದಂತ ತಂಗಿ ಬಾಳೆಲ್ಲವೋ ನಗೆ ಹಾಡಾಗಲಿ ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ ಬಾಳ ಹಾಯಾಗಲಿ ಉಲ್ಲಾಸ ಮಲ್ಲಿಗೆ ನೀ ಬಾಡದರು ಲಮ್ಮೋರ ಜೊತೆ ಆರದರು ಬಂಗಾರ ಗಂಧ ಬೊಂಬೆ